ಸರ್ ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ನಾವು ಪಿಳ್ಳಿಹಳ್ಳಿ ಗ್ರಾಮ, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ನಮ್ಮದು ಇಲ್ಲಿ ಸುಮಾರು ಒಂದು 3-4 ಎಕರೆ ಜಮೀನಿದೆ. ನಾವಿಲ್ಲಿ ಅಡಿಕೆ ತೋಟ ಮಾಡಿದ್ದೀವಿ. ಅಡಿಕೆ ತೋಟಕ್ಕೆ ನಾನೊಂದು ಬ್ರಷ್ ಕಟ್ರ್ ಉಪಯೋಗ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದೆ. ಬಟ್ ಏನು ಅಂದರೆ ಅದು ತುಂಬ ಟೈಮ್ ಕನ್ಸ್ಯೂಮಿಂಗು ಮತ್ತು ಪೆಟ್ರೋಲು ಎಲ್ಲ ಹೆವಿ ತೊಗೊಳುತ್ತೆ ಅಂತ ನಾನು ಬೇರೆ ಆಪ್ಷನ್ಸ್ ನೋಡ್ತಾ ಇದ್ದೆ, ಬೇರೆ ಯಾವ ಥರ ಮಾಡ್ಬೋದು ಅಂತ. ಆಗ ನಾನು MGK ಫೈಲ್ಮೋವರ್ ಅಂತ ನೋಡಿದೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರದ್ದು ಆಫೀಸು 8 ಮೈಲಲ್ಲಿದೆ. ಅಲ್ಲಿ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡಿ ಟ್ರಯಲ್ಗೆ ಅಂತ ತೊಗೊಂಬಂದು ಟ್ರಯಲ್ ಮಾಡಿದೆ. ಚೆನ್ನಾಗಿತ್ತು ಅಂತ ನಾನು ಪರ್ಚೇಸ್ ಮಾಡಿದೆ. ಈ ಅವ್ರದ್ದು ಇಂಜಿನ್ ಇದೆಯಲ್ಲ, ಅದು ಹೋಂಡಾ ಇಂಜಿನ್ನು. ಸೊ ಇದು ಒಳ್ಳೆ ಇಂಜಿನ್ನು. ಇದು ಬೋಟ್ಗೆಲ್ಲ ಯೂಸ್ ಮಾಡ್ತಾರೆ, ಆ ಥರ ಇಂಜಿನ್ನು. ಹೋಂಡಾ ಇಂಜಿನ್ ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇದೆ ಇದು. ಮತ್ತು ಗೇರೆಲ್ಲ ಹಾಕೋದು ಅಷ್ಟೇ 3 ಗೇರ್ ಇದೆ, ಒಂದು ರಿವರ್ಸ್ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಕಂಟ್ರೋಲ್ ಮಾಡೋದಕ್ಕೆ ಲೆಫ್ಟ್ ಹಿಡಿದ್ರೆ ಲೆಫ್ಟ್ ಕ್ಲಚ್ ಹಿಡಿದ್ರೆ ಲೆಫ್ಟ್ ಸೈಡ್ ತಿರುಗುತ್ತೆ, ರೈಟ್ ಕ್ಲಚ್ ಹಿಡಿದ್ರೆ ರೈಟ್ ಸೈಡ್ ತಿರುಗುತ್ತೆ. ಆಮೇಲೆ ಆಪ್ರೇಟ್ ಮಾಡೋಕ್ಕೆ ಒಂದು ಬ್ಲೇಡ್ ತಿರುಗೋಕ್ಕೆ ಒಂದು ಲಿವರ್ ಕೊಟ್ಟು ನೋಡಿ. ಇದು ಎಡಗಡೆ ಕ್ಲಚ್ ಹಿಡಿದ್ರೆ ಎಡಗಡೆ ತಿರುಗುತ್ತೆ, ಬಲಗಡೆ ಕ್ಲಚ್ ಹಿಡಿದ್ರೆ ಬಲಗಡೆ ತಿರುಗುತ್ತೆ. 3 ಗೇರ್ ಇದೆ, 1 2 3 ಫ್ರಂಟ್ಗೆ, ರಿವರ್ಸ್ ಒಂದಿದೆ. ಮತ್ತು ಇದು ಬ್ಲೇಡ್ ತಿರ್ಗೋಕ್ಕೆ ಒಂದು ಲಿವರ್ ಕೊಟ್ಟಿದ್ದಾರೆ. ಮತ್ತು ಈ ಲಿವರ್ ಬಂದ್ಬಿಟ್ಟು ಮುಂದೆ ಹೋಗೋದಕ್ಕೆ. ಸೊ ಇಲ್ಲಿ ಮುಂದೆ ಲಿವರ್ ಹಾಕ್ಕೊಂಡು ನಾವು ಲೆಫ್ಟ್ ಕ್ಲಚ್ ಹಿಡಿದ್ರೆ ಲೆಫ್ಟಿಗೆ ತಿರುಗುತ್ತೆ, ಮತ್ತು ರೈಟ್ ಕ್ಲಚ್ ಹಿಡಿದ್ರೆ ರೈಟಿಗೆ ತಿರುಗುತ್ತೆ. ಓಡಿಸೋದಕ್ಕೂ ಈಸಿ. ಮತ್ತು ನಾವು ಯಾವಾಗೂ ಮಳೆಗೋಸ್ಕರ ಏನು ಕಾಯಬೇಕಾಗಿಲ್ಲ. ಎನಿ ಟೈಮ್ ಡ್ರೈ ಇದ್ದಾಗ ಯಾವಾಗ ಬೇಕಾದರೂ ಕಳೆನ ನಿರ್ವಹಣೆ ಮಾಡಬಹುದು. ಒಬ್ಬರು ಲೇಬರ್ ಮೇಲೆ ಡಿಪೆಂಡ್ ಆಗೋದಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ತಯಾರಿಸಿರೋವಂಥ ಮಿಷಿನ್ ಇದು ಮೇಕ್ ಇನ್ ಇಂಡಿಯಾ. ಸೊ ಇದು 3 ಗೇರು, ಒಂದು ರಿವರ್ಸ್ ಇದೆ. ಸೊ ಇದರಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆ ಪ್ರಾಬ್ಲಮ್ನ ಅವ್ರು ಬಂದು ರೆಕ್ಟಿಫೈ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಇಂಜಿನ್ ಇದು ಗೇರ್ ಆಯಿಲ್ ಒಂದು ಸ್ವಲ್ಪ ಲೀಕ್ ಆಗ್ತಾಯಿತ್ತು ಗೇರ್ ಲಿವರಿಂದ. ಸೊ ಅದಕ್ಕೆ ಅವರು ಇನ್ನೊಂದು ಹಾಕೊಂಡು ಕೊಟ್ಟಿದ್ದಾರೆ. ಸೊ ಈಗೇನು ಲೀಕೇಜ್ ಏನಿಲ್ಲ, ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಗಿದೆ, ಏನು ತೊಂದರೆ ಏನಿಲ್ಲ. ಇಂಜಿನ್ ಚೆನ್ನಾಗಿ ನಡೀತಾ ಇದೆ ಸರ್. ನೋಡಿ, ನಾನಿದು ಒಂದು 2 ತಿಂಗಳಾಯಿತು ಮಿಷಿನ್ ತೊಗೊಂಡು. ನಾನು ಯೂಟ್ಯೂಬಲ್ಲಿ ಬ್ರಷ್ ಕಟ್ರ್ ಥರ ಏನೋ ಒಂದು ನೋಡ್ತಾ ಇದ್ದೆ ನನ್ನ ಅಡಿಕೆ ತೋಟ ಹೊಡಿಯೋದಕ್ಕೆ, ಕಳೆ ನಿವಾರಣೆ ಮಾಡೋಕ್ಕೆ. ಸೊ ಅಲ್ಲಿ ನಾನು ಫೈಲ್ಮೋವರ್ ಅಂತ ನೋಡಿದೆ. ಸೊ MGK ಸೋಲಾರ್ ಟ್ರ್ಯಾಪ್ ಅವ್ರದ್ದು ಫೈಲ್ಮೋವರ್ ಇತ್ತು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಇಲ್ಲೇ ಅವ್ರದ್ದು 8 ಮೈಲಲ್ಲಿ ಆಫೀಸ್ ಇದೆ. ನಾನು ಮಲ್ಲೇಶ್ವರಮಲ್ಲಿರೋದು, ನನ್ನ ತೋಟ ನೆಲಮಂಗಲಲ್ಲಿದೆ. ಸೊ ಆದ್ದರಿಂದ ನಾನು ಇಲ್ಲಿಗೆ ಬಂದೆ, ಅವ್ರದ್ದು ನೋಡಿದೆ, ಮಿಷಿನ್ ಇಷ್ಟ ಆಯಿತು, ನಾನು ಪರ್ಚೇಸ್ ಮಾಡಿದೆ. ಅದು ತುಂಬ ಚೆನ್ನಾಗಿ ಹೊಡಿಯುತ್ತೆ, ಬ್ರಷ್ ಕಟ್ರ್ ಥರನೇ ಹೊಡಿಯುತ್ತೆ. ಒಂದು 3 ಅಡಿ ಬಿಡ್ತು ಹೊಡಿಯುತ್ತೆ. ಈ ಎಡಗಡೆ ಹಿಡಿದ್ರೆ ಎಡಗಡೆ ತಿರುಗುತ್ತೆ, ಬಲಗಡೆ ಕ್ಲಚ್ ಹಿಡಿದ್ರೆ ಬಲಗಡೆ ತಿರುಗುತ್ತೆ. ಬ್ಲೇಡು ಕೂಡ ಬ್ಲೇಡ್ಸ್ ಏನೋ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಮಿಷಿನ್ನು. ಓಕೆ ಅಣ್ಣ, ನೀವು ಇಷ್ಟೆಲ್ಲ ಹೇಳಿದ್ರೆ, ಬಟ್ ಈ ಮಿಷಿನ್ ಎಲ್ಲರೂ ತೊಗೋಬೋದಾ? ಎಲ್ಲ ರೈತರು ತೊಗೋಬೋದಾ? ಎಲ್ಲ ರೈತರು ತೊಗೋಬೋದು. ಭೂಮಿ ಒಂದು ಸ್ವಲ್ಪ ಲೆವೆಲ್ ಇದ್ರೆ ಅವ್ರಿಗೆ ಅನುಕೂಲ. ಮೀಡಿಯಮ್ ಆಗಿ ಒಂಚೂರು ಇದ್ರು, ಅಗ್ಗು ತಗ್ಗು ಮೀಡಿಯಮ್ ಆಗಿದ್ರು ಪರವಾಗಿಲ್ಲ, ನಡೆಯುತ್ತೆ ಮಿಷಿನು. ಮತ್ತು ಈ ಕಾಸ್ಟ್ ಕೂಡ ಪರವಾಗಿಲ್ಲ, 1,35,000 ಏನೋ ಆಯಿತು. ತುಂಬ ಚೆನ್ನಾಗಿದೆ, ಅವರೇ ಬಿಲ್ಡ್ ಮಾಡಿರೋದು. ಸೊ ಚೆನ್ನಾಗಿದೆ ಸರ್. ಸರಿ ಅಣ್ಣ, ನೀವು ಇನ್ಫಾರ್ಮೇಷನಿಂದ ತುಂಬ ಯೂಸ್ ಆಯಿತು. ಥ್ಯಾಂಕ್ಸ್ ಭರತ್ ಕುಮಾರ್ ಅವರು. ನೀವು ಮಿಷಿನ್ ತಗೊಂಡಿರೋದಕ್ಕೆ ತುಂಬ ಧನ್ಯವಾದಗಳು.